ಹಾಯ್ ಸ್ನೇಹಿತರೆ, ನಿಮ್ಮ ವಿಡಿಯೋ ನೋಡಕತ್ತೀರಿ ಎಲ್ಲರಿಗೂ ಗುಡ್ ಈವ್ನಿಂಗ. ಬರ್ರಿ, ಸಾಯಂಕಾಲ ಆಗತೈತಿ, ಆದರೂ ಬಿಸಿಲಿನ ಬೇಗ ತಂಪಾಗ್ತಿಲ್ಲ. ಹಾಗಾಗಿ ಈ ಒಂದು ಬೇಸಿಗೆ ಕಾಲದ ನಿಮಿತ್ತವಾಗಿ ಇವತ್ತು ನಾನು ಕರ್ಬೂಜ ಹಣ್ಣು ತಂದಿದ್ದೆ. ಕರ್ಬೂಜ ಹಣ್ಣು ಯೂಸ್ ಮಾಡ್ಕೊಂಡು ಜ್ಯೂಸ್ ಮಾಡತ್ತೀವಿ ನೋಡ್ರಿ. ನಾನಿಲ್ಲಿ ಜ್ಯೂಸ್ ಮಾಡೋಕ್ಕೆ ಒಂದು ಕರ್ಬೂಜ ಹಣ್ಣು ಪೂರ್ತಿ ತೊಗೊಂಡೀನಿ, ಸ್ವಲ್ಪ ಕಲ್ಲುಪ್ಪು ಸ್ವಲ್ಪ ತೊಗೊಂಡೀನಿ, ಮತ್ತು ಸಕ್ಕರೆ ಒಂದು ಸ್ವಲ್ಪ. ಈಗ ಈ ಕರ್ಬೂಜ ಹಣ್ಣನ್ನು ಸಿಪ್ಪಿ ತೆಗೆದು ಸ್ಲೈಸ್ ಮಾಡಿಕೊಂಡು ಈ ಜ್ಯೂಸ್ ಜಾರಿಗೆ ಹಾಕೊಳ್ಳೋಣ ಬರ್ರಿ. ನೋಡಿರಿ, ಆ ಕರ್ಬೂಜ ಹಣ್ಣಿನ ಮೇಲಿನ ಸಿಪ್ಪೆ ಇತ್ತಲ್ವ, ಆ ಸಿಪ್ಪೆನೆಲ್ಲ ನಾನು ಇದರಲ್ಲೇ ಹಿಂಗೆ ತೆಗ್ದಿದ್ದೀನಿ. ಯಾಕಂದ್ರೆ ಸಿಪ್ಪೆ ತೆಗೆದ್ರೆ ನಮ್ಗೆ ಈಸಿ ಆಗುತ್ತೆ ಅಂತೇಳಿ ಸಿಪ್ಪೆ ತೆಗೆದ್ಮೇಲೆ ಈಗ ಇದನ್ನು ಕಟ್ ಮಾಡಿ ಇನ್ನೂ ಒಂದು ಕೆಲಸ ಆಯ್ತು. ಇದ್ರಾಗ ಒಳಗೆ ಬೀಜ ಇರ್ತಾವೆ, ಆ ಬೀಜನೂ ತೆಗೆದ್ಬಿಡೋಣ. ನೋಡಿರಿ, ಸೂಪರಾಗಿ ಹಣ್ಣಾಗೈತಿ. ಈಗ ಈ ಬೀಜನೂ ತೆಗೆದ್ಬಿಡೋಣ. ನೋಡಿರಿ, ಈಗ ಈ ಚಮಚೆಲೆ ನಾನು ಇದ್ರೊಳಗಿಂದೆಲ್ಲನೂ ಬೀಜನ ತಗೊಂಡು ಇಷ್ಟು ಬೀಜ ಬಂದು ನೋಡಿರಿ. ಇವಾಗ ಇದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಳ್ಳೋಣ. ನೋಡಿರಿ, ನಮ್ಮ ಕರ್ಬೂಜ ನಾನು ಕಟ್ ಮಾಡಿ ಇದಕ್ಕೆ ಹಾಕ್ಕೊಂಡೇನಿ. ಈಗ ಇಲ್ಲಿ ಒಂದು ಸ್ವಲ್ಪ ಉಪ್ಪು ತೊಗೊಂಡಿದ್ನಲ್ಲ, ಒಂದು 4-5 ಹಾಳು ಹಾಗಾಗಿ ಅದು ಉಪ್ಪು ಹಾಕ್ಕೊಂಡು ಇವಾಗ ನಮ್ಮ ರುಚಿಗೆ ಹೆಂಗೆ ಬೇಕೋ ಹಂಗೆ. ನಿಮ್ಗೆ ಸಪ್ಪೆ ಬೇಕಾದ್ರೆ ಸಪ್ಪೆ ಯೂಸ್ ಮಾಡಿರಿ. ನಮ್ಮಲ್ಲಿ ಸ್ವಲ್ಪ ಸಿಹಿ ಜಾಸ್ತಿ ಯೂಸ್ ಮಾಡ್ತಾರೆ, ಹಾಗಾಗಿ ಇದರಲ್ಲೇ ನಾನು 2.5 ಚಮಚ ಸಕ್ಕರೆ ಹಾಕ್ಕೊಂಡೇನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳತ್ತೀನಿ ನಾನು, ಒಂದು ತೋಟ ಅದರೊಳಗೆ ಇನ್ನಷ್ಟು ಮಿಕ್ಕಿಸ್ಕೊತೀನಿ ಆಮೇಲೆ ಹಾಕೋಕ್ಕೆ. ಇದನ್ನ ಇವಾಗ ನಾನು ಮಿಕ್ಸಿ ಮೇಲೆ ಇಟ್ಕೊಂಡು ಆನ್ ಮಾಡ್ಕೊಂಡು ಗೀರ್ ಅನ್ನಿಸ್ಕೊಂಡು ನೋಡ್ರಿ, ನಮ್ಮದು ಮನೆಯಲ್ಲಿ ಮಾಡಿದಂಥ ಈ ಒಂದು ಕರ್ಬೂಜ ಹಣ್ಣಿನ ಜ್ಯೂಸು ರೆಡಿ. ಇವಾಗ ಸಾರು ಮಾಡ್ಕೊಂಡು ಕುಡಿಯೋಣ ಬರ್ರಿ. ನಮ್ಮ ಹುಲಿ ಕುಡಿಯಕತ್ತು. ಜ್ಯೂಸ್ ಮಾತ್ರ ಯಾವುದೇ ಕಾರಣಕ್ಕೂ ಇಂಥ ತಾಮ್ರದ ಲೋಟದಾಗ ಮಾತ್ರ ಕುಡಿಬೇಡ್ರಿ. ಯಾಕಂದ್ರೆ ನಾನು ಮನೆಗೆ ಗೊತ್ತಾಗದೆ ಲಿಂಬೆ ಹಣ್ಣಿನ ಜ್ಯೂಸ್ ಮರ್ತಿದ್ರಾಗ ಹಾಕೊಂಡು ಕುಡಿದ್ಬಿಟ್ಟೆ. ಆವಾಗ ಅದರದ್ದು ಎಲ್ಲ ಇದು ಬಿಟ್ಕೊಂಡ್ಬಿಡತ್ತೆ, ಹಾಗಾಗಿ ಒಂಥರ ಕಹಿ ಬರುತ್ತೆ. ಹಾಗಾಗಿ ಯಾವುದೇ ಹಣ್ಣಿನ ಜ್ಯೂಸು ಸ್ವಲ್ಪ ಆದರೂ ಹುಳಿ ಅಂಶ ಇರುತ್ತಲ್ಲ, ಅದಕ್ಕೋಸ್ಕರ ತಾಮ್ರ ಲೋಟ ಮಾತ್ರ ಬಳಸಬೇಡಿ ಜ್ಯೂಸಿಗೆ. ಬೇರೆ ಸ್ಟೀಲಲ್ಲಿ ಇಲ್ಲ ಇದರಲ್ಲಿ ಕುಡೀರಿ, ನಡೆಯುತ್ತೆ. ನಮ್ಮ ಹುಲಿ ಕುಡಿಯಾಕತ್ತಾರೆ ಫಸ್ಟ್ ಅವನೇ. ಥ್ಯಾಂಕ್ ಯು ಫ್ರೆಂಡ್ಸ್. ನಮ್ಮ ಜ್ಯೂಸು ನಿಮ್ಗೆ ಇಷ್ಟ ಆದ್ರೆ ನಿಮ್ದೊಂದು ಲೈಕ್ ಕೊಡ್ರಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡೋದು ಮರಿಬೇಡ್ರಿ. ಥ್ಯಾಂಕ್ ಯು, ಬಾಯ್.